साई राम आत्मीय वीक्षक बांधवर्गेल्ल इवत्तिन जीवनामृत कार्यक्रम के स्वागत सुस्वागत वीक्षकर इवत्तु बहळ विशेषवादंत विषयद बग्गे सब्जेक्ट बग्गे तिळिसक्के नानु महासंकल्प माडिदिनि बहळष्टु जन पत्र बरेदिद्दारे नमगे बहळष्टु मंत्र हेळ्तीवि नमगे मंत्र सिद्धि आगता इल्ल अंत हेळ्तारे ನಾನು ವಿಷ್ಣು ಸಹಸ್ರನಾಮ 25 ವರ್ಷದಿಂದ ಹೇಳ್ತಾ ಇದ್ದೀನಿ, ನನಗೆ ಅದು ವಿಷ್ಣು ಸಹಸ್ರನಾಮದ ಫಲ ರಿಸಲ್ಟ್ ಪ್ರಾಪ್ತಿ ಆಗ್ತಿಲ್ಲ, ಗುರು ಕೊಟ್ಟ ದೀಕ್ಷಾ ಮಂತ್ರ ನಾನು ಜಪ ಮಾಡ್ತಾ ಇದ್ದೀನಿ, ನನಗೆ ಮಾಡಕ್ಕೆ ಹೋಗ್ತಿಲ್ಲ, ಅಕಸ್ಮಾತ್ ಮಾಡಿದ್ರೂ ಕೂಡ ಇನ್ನೊಬ್ಬ ಅದರದ್ದು ಫಲ ನನಗೆ ಸಿಗ್ತಾ ಇಲ್ಲ ಅಂತೇಳಿ ಕೆಲವು ಪತ್ರ ಬರೆದಿದ್ದಾರೆ. ಕೆಲವರು ಗುರು ಮಂತ್ರ ಕೊಟ್ಟಿದ್ದಾರೆ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಿಲ್ಲ, ಗುರು ಏನೋ ಮಂತ್ರ ಕೊಟ್ಟಿದ್ದಾರೆ ಅಥವಾ ದೀಕ್ಷೆ ಆಗಿದೆ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಿಲ್ಲ ಅಂತ. ಇನ್ನೊಂದು ಒಂದು 5,000 10,000 ಜಪ ಮಾಡಿದ್ದೀನಿ ಆದರೆ ಅದು ರಿಸಲ್ಟ್ ಸಿಗ್ತಿಲ್ಲ ಅನ್ನೋದು ಒಂದು ಕೊರತೆ. ಇದು ಭಾಳ ಒಂದು ವಿಶೇಷವಾದಂಥ ಸಬ್ಜೆಕ್ಟು, ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ಬೇಕು. ಗುರು ಬೇಕು ಅಂತ ಹುಡ್ಕೊಂಡು ಹೋದವನಿಗೆ, ಗುರುವಿಂದ ದೀಕ್ಷೆ ಆದವನಿಗೆ, ಗುರುವಿಂದ ಮಂತ್ರೋಪದೇಶ ಆದಂಥವನಿಗೆ, ಜಗತ್ತಿನ ಏನೋ ಒಂದು ಸಾಧಿಸಬೇಕು ನಾನು, ನನಗೆ ಹಣ ಇಲ್ಲ ಏನಾದ್ರೂ ಒಂದು ಸಾಧನೆ ಮಾಡಲಿಕ್ಕೆ, ವಿದ್ಯೆ ಇಲ್ಲ ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡೋಣ ಅನ್ನೋಕ್ಕೆ, ಒಂದೊಳ್ಳೆ ಕೆಲಸ ಇಲ್ಲ ಒಂದು ದೊಡ್ಡ ಸಾಧನೆ ಮಾಡಿ ಸತ್ತೋಗೋಣ ಅನ್ನೋದಕ್ಕೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇಲ್ಲ ನನಗೆ ಸಾಧನೆ ಮಾಡಿ ಸಾಯೋಕ್ಕೆ, ನಂತರ ಏನೂ ಇಲ್ಲ ಅನ್ನೋನು ಒಬ್ಬ ಸರಿಯಾದ ಗುರು ಸಿಕ್ಕಾಕೊಂಡ್ಬಿಡ್ಬೇಕು. ಒಬ್ಬ ಸರಿಯಾದ ಗುರುವಿಗೆ ಸಿಕ್ಕಾಕೊಂಡ್ಬಿಟ್ರೆ ಹಣ ಇಲ್ಲ, ವಿದ್ಯೆ ಇಲ್ಲ, ಆಸ್ತಿ ಇಲ್ಲ, ರೂಪ ಇಲ್ಲ, ಏನಿಲ್ಲ ಅಂದ್ರೂ ಕೂಡ ಗುರು ಅವನ ಕೈಲಿ ದೊಡ್ಡ ಮಹತ್ಕರವಾದಂಥ ಸಾಧನೆ ಮಾಡಿಸಿ ಇಡೀ ಜಗತ್ತಿಗೆ ಪ್ರಖ್ಯಾತನಾಗಿ ಮಾಡಿಬಿಡ್ತಾರಂತೆ. ಅಂಥ ಗುರು ಸಿಗಬೇಕು, ಅಂಥ ಗುರು ಸಿಕ್ಕಬೇಕು ಅಂತಂದರೆ ಶಿಷ್ಯ ಎಂಥವನಿರಬೇಕು, ಇದು ಒಂದು ವಿಷಯ. ಯಾಕೆ ಮಂತ್ರ ಸಿದ್ಧಿ ಆಗ್ತಿಲ್ಲ ಅನ್ನೋದಕ್ಕೆ ಕಾರಣಗಳು ಹಲವಾರು. ಮೊದಲನೇ ಕಾರಣ, ಗುರುವನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಸ್ಮರಿಸಬೇಕು. ಅಪ್ಪ ನನಗೆ ಹೇಳ್ಕೊಟ್ಟಿಲ್ಲ, ಅಮ್ಮ ಹೇಳ್ಕೊಟ್ಟಿಲ್ಲ, ನಮ್ಮ ಜಾತಿ ಜನದ ಗುರುಗಳು, ನಮ್ಮ ಜನಾಂಗದ ಗುರುಗಳು ನನಗೆ ಹೇಳ್ಕೊಟ್ಟಿಲ್ಲ, ಯಾರೋ ಒಬ್ಬರು ನನಗೆ ಹೇಳ್ಕೊಟ್ಟಿದ್ದಾರೆ. ಅವನ್ನು ಸ್ಮರಿಸಬೇಕು, ಗೌರವಿಸ್ಬೇಕು. ಆಗ 100ರಲ್ಲಿ 20% ವಿದ್ಯೆ ತನಗೆ ತಾನೇ ಬಂದುಬಿಡುತ್ತೆ ಗುರುವಿನ ಮುಖೇನ. ಗುರುವಿನ ದೀಕ್ಷೆ ಲೈಸೆನ್ಸ್ ಇದ್ದ ಹಾಗೆ, ಒಂದು ಕಾರ್ ಓಡಿಸೋಕ್ಕೆ ಹುಡುಗನಿಗೆ ಲೈಸೆನ್ಸ್ ಕೊಡ್ತಾರೆ, ಹಾಗೆ ಒಬ್ಬ ಸಾಧಾರಣ ವ್ಯಕ್ತಿ ಭಗವಂತನ ಹತ್ರ ಮೀಟ್ ಮಾಡಬೇಕು ಅಂದರೆ ಗುರುವಿನ ಲೈಸೆನ್ಸ್ ಬೇಕು. ಆ ಲೈಸೆನ್ಸೇ ದೀಕ್ಷೆ ಅಂತ ಕರೀತಾರೆ. ಈ ದೀಕ್ಷೆ ಕೊಟ್ಟಂಥ ಗುರುಗಳನ್ನು ಸ್ಮರಿಸಬೇಕು, ಗೌರವಿಸಿದ್ರೆ 100ರಲ್ಲಿ 20% ಗುರುವಿನಲ್ಲಿ ಏನು ವಿದ್ಯೆ ಇದೆಯೋ ಅದು ಬರುತ್ತೆ. ತಾನು ಸ್ವತಃ ಏನು ಸಾಧನೆ ಮಾಡೋಕ್ಕೆ ಹೋಗ್ತಾನೋ ಅದರಲ್ಲಿ ಒಂದು 20% ಅವನಿಗೆ ಸ್ವಂತ ಸಾಧನೆಯಿಂದ ಬಂದುಬಿಡುತ್ತೆ. ಗುರು ಕೊಟ್ಟಂಥ ಮಂತ್ರಶಕ್ತಿ, ತಾನು ಸಂಪಾದಿಸಿದಂಥ ಮಂತ್ರಶಕ್ತಿ ಫಲ ಅವನು ಪವಾಡ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾನೆ. ಯಾಕೆ ಮಂತ್ರ ಸಿದ್ಧಿ ಆಗ್ತಿಲ್ಲ ಅನ್ನೋದಕ್ಕೆ ಕಾರಣಗಳು, ನನ್ನ ಅನುಭವದ ಮೇಲೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ಇದು ನಾನು ಯಾರನ್ನು ಉದ್ದೇಶ ಇಟ್ಟು ಮಾತಾಡ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಗುರು ದೀಕ್ಷೆ ಕೊಟ್ಟರು ಕೂಡ ಶಿಷ್ಯನಿಗೆ ಸಿದ್ಧಿ ಆಗ್ತಿಲ್ಲ, ಯಾಕೆ ಅವನು ಏಳಿಗೆ ಆಗ್ತಿಲ್ಲ ಅಂತಂದರೆ, ಮೊದಲು ಗುರುವಿನ ಮೂಲ ಹುಡ್ಕೋಕ್ಕೆ ಹೋಗ್ತಾರಲ್ಲ, ಓ ಲಕ್ಷ್ಮೀ ಶ್ರೀನಿವಾಸ್ ಮದುವೆ ಆಗಿದ್ದಾರಾ, ಎಷ್ಟು ಜನ ಮಕ್ಕಳು, ಯಾವಾಗ ಮದುವೆ ಆದರು, ಎಲ್ಲಿದ್ದಾರೆ, ಗುರುವನ್ನು ಮದುವೆ ಆಗಿರೋದು, ಲಕ್ಷ್ಮೀ ಶ್ರೀನಿವಾಸ್ ಮದುವೆ ಆಗಿದ್ದನ್ನ, ಮಕ್ಕಳಿದ್ದಾರ, ಎಷ್ಟು ಜನ ಹೆಂಡತಿರು, ಎಷ್ಟು ಜನ ಅವರು, ಇದನ್ನು ಹುಡ್ಕೋಕ್ರಲ್ಲೇ ಅವನು ಹೋಗ್ತಾನೆ, ಗುರು ಮೂಲ ಹುಡ್ಕೋಕೆ ಹೋಗ್ಬಿಡ್ತಾನಲ್ಲ. ಆಗ ಗುರುವಿನ ದೃಷ್ಟಿ, ಗುರುವಿನ ದೀಕ್ಷೆಯಲ್ಲಿ ಏನಿತ್ತೋ ಅರ್ಧ ಗ್ರೌಂಡ್ ಆಗಿಬಿಡುತ್ತೆ. ಯಾವ ಶಿಷ್ಯ ಗುರುವಿನ ಪರ್ಸ್ನಲ್ ಲೈಫ್ ಬಗ್ಗೆ ಚಿಂತನೆ ಮಾಡ್ತಾನೋ, ಯಾವ ಶಿಷ್ಯ ಗುರುವಿನ ಪರ್ಸ್ನಲ್ ವಿಷಯದ ಬಗ್ಗೆ ಪ್ರಚಾರ ಮಾಡ್ತಾನೋ, ಏ ಗುರುಗಳು ಮದುವೆ ಆಗಿದ್ದಾರಂತೋ, ಏ ಗುರುಗಳು ಮದುವೆ ಆಗಿಲ್ಲ ಅಂತ ಕಣೋ, ಏ ಗುರುಗಳು ಮಕ್ಕಳಿದ್ದಾರಂತ ಕಣೋ, ಏ ಗುರುಗಳು ಮಕ್ಕಳಿಲ್ಲ ಅಂತ ಕಣೋ, ಗುರುಗಳು ಮಕ್ಕಳಿದ್ದರಷ್ಟು ಮಕ್ಕಳಿಲ್ಲ ಅಂದಷ್ಟು, ಗುರುಗಳು ಮದುವೆ ಆದಷ್ಟು ಮದುವೆ ಆಗಿಲ್ಲ ಅಂದಷ್ಟು ನಿನ್ನ ಜ್ಞಾನ ಅಭಿವೃದ್ಧಿ ಆಗಬೇಕು. ಯಾವಾಗ ಗುರು ಬಗ್ಗೆ ತನಿಖೆ ಮಾಡ್ತಾನೆ, ಬುಡ ಹುಡ್ಕೊಂಡು ಹೋಗ್ತಾನೋ, ಅವನಿಗೆ ಹೋಗ್ತಾ ಹೋಗ್ತಾ ಮಂದ ಬುದ್ಧಿಯಾಗಿ ಜಪ ಮಾಡಿ ಕೂತಾಗ ಆಕ್ಲಿಕ್ಕೆ ಬರುತ್ತೆ, ಜಪ ಮಾಡಿ ಕೂತಾಗ ನಿದ್ದೆ ಬರುತ್ತೆ, ಯಾವ ಜಪಗಳು ಕೂಡ ಅವನಿಗೆ ಸಿದ್ಧಿಯಾಗೋಕ್ಕೆ ಹೋಗಲ್ಲ. ಯಾಕೆಂದರೆ ಗುರು ವ್ಯಕ್ತಿತ್ವ ಗುರುವಿನ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡ್ತಾನೆ. ಗುರು ಕೊಲೆಗಾರನಾಗಿರ್ಬೋದು, ಕುಂಟ ಆಗಿರ್ಬೋದು, ಕುರುಡ ಆಗಿರ್ಬೋದು, ಅವನೇನೇ ಆಗಿರಲಿ ನಿಮ್ಗೆ ಒಳ್ಳೇದು ಹೇಳ್ಕೊಡ್ತಿದ್ದಾನಲ್ವಾ, ನಿಮ್ಮ ಅಪ್ಪ ಅಮ್ಮ ಕಲಿಸೋಕ್ಕಾಗದೇ ಇರೋದು ಒಬ್ಬ ಗುರು ಕಲಿಸ್ತಾ ಇದ್ದಾನೆ, ನಿಮ್ಮ ಜನಾಂಗದ ಗುರುಗಳು ಕಲಿಸೋಕ್ಕಾಗದಿರೋ ಒಬ್ಬ ಗುರು ಕಲಿಸ್ತಿದ್ದಾನೆ ಅಂದಾಗ ಅವನು ಮೂಲ ಹುಡ್ಕೋಕೆ, ಗುರು ಮೂಲ ಹುಡ್ಕೋಕೆ ಹೋದವನು ತೊಂದರೆ ಆಗ್ಬಿಡುತ್ತೆ. ಯಾರು ಮದುವೆ ಆಗಿರೋರು ಗುರು ಮೂಲ ಹುಡ್ಕೋಕೆ ಹೋಗ್ತಾರೋ
ಗುರುಗಳು ಮದುವೆ ಆಗಿದಾರ ಮಕ್ಕಳಿದಾರ ಅಂತ ಅಂದಾಗ ಯಾರು ಹುಡುಕ್ತಾ ಇದಾರೋ ಗುರುವಿನ ಬಗ್ಗೆ ಅವನು ಅವನ ಹೆಂಡತಿಗೂ ತೊಂದರೆ ಆಗಿಬಿಡುತ್ತೆ ಮಕ್ಕಳಿಗೂ ಅವನು ತೊಂದರೆ ಆಗುತ್ತೆ ಯಾಕೆ ಗುರುವಿನ ಹೆಂಡತಿಯ ಮಕ್ಕಳ ಬಗ್ಗೆ ಚಿಂತನೆ ಮಾಡೋನು ತನ್ನ ವೈಯಕ್ತಿಕ ಜೀವನದಲ್ಲಿ ಹೆಂಡತಿ ಮಕ್ಕಳು ತೊಂದರೆ ಆಗುತ್ತೆ ಹೀಗಾಗಿ ಮಂತ್ರ ಸಿದ್ಧಿ ಆಗೋದಿಲ್ಲ ಇದು ಒಂದು ಗುರುಗಳಿಗೆ ನಾನು ಬಹಳ ಸೇವೆ ಮಾಡ್ತೀನಪ್ಪ ದಿನ ನನ್ನ ಕಡೆಯಿಂದನೇ ಎಲ್ಲ ಸೇವೆ ಅಂತೇಳಿ ಎಲ್ಲರತ್ರನೂ ಓ ಲಕ್ಷ್ಮೀ ಶ್ರೀನಿವಾಸ್ ನಾನು ಸೇವೆ ಮಾಡ್ತಾ ಇದ್ದೀನಿ ಲಕ್ಷ್ಮೀ ಶ್ರೀನು ನಾನು ಮಾಡಿಕೊಟ್ರೆ ಲಕ್ಷ್ಮೀ ಶ್ರೀನಿವಾಸ್ಗಾಗಿದಾಗೋದು ನಾನು ಮಾಡಲಿಲ್ಲ ಅಂದರೆ ಲಕ್ಷ್ಮೀ ಶ್ರೀನಿವಾಸ್ಗೆ ಏನು ಮಾಡೋಕ್ಕೆ ಆಗೋದಿಲ್ಲ ಅಂಥೇಳಿ ಎಲ್ಲರತ್ತನೂ ಗುರುಗಳಿಗೆ ನಾನೇ ಮಾಡಿಕೊಡ್ತಾ ಇದ್ದೀನಿ ನಾನೇ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದಾಗ ಒಳಗಡೆ ಅಹಂಕಾರ ಉತ್ಪತ್ತಿ ಆಗ್ತಿದ್ದಂಗೆ ಗುರುವಿನ ದೀಕ್ಷೆ ಗುರುವಿನ ದೃಷ್ಟಿಬಲ ಕಮ್ಮಿ ಆಗಿಬಿಡುತ್ತೆ ಅದರಿಂದ ಗುರು ಸೇವೆ ಮಾಡೋಂಥವರು ಪಬ್ಲಿಕ್ ಮಾಡಬಾರ್ದು ಪ್ರಚಾರಕ್ಕೆ ಹೋಗಬಾರ್ದು ಅಡ್ವರ್ಟೈಸ್ ಮಾಡಬಾರ್ದು ಗುರುಗೆ ಸೇವೆ ಮಾಡ್ತಿರೋದು ಒಬ್ರಿಗೂ ಗೊತ್ತಾಗಬಾರ್ದು ಏನು ರೀ ಅವನು ಎಷ್ಟು ಚೆನ್ನಾಗಿ ಗುರು ಸೇವೆ ಮಾಡ್ತೇನೆ ಅಂತ ಕಣ್ದೃಷ್ಟಿ ಬಿದ್ದುಬಿಟ್ರೆ ನಾಳೆಯಿಂದ ಶಿಷ್ಯ ಗುರು ಸೇವೆ ಮಾಡೋಕ್ಕೆ ಆಗೋದಿಲ್ಲ ಗುರು ಸೇವೆ ಮಾಡುವಂಥವ್ರ ಮೇಲೆ ದೃಷ್ಟಿ ಬೀಳಬಾರ್ದು ಯಾಕೆ ದೃಷ್ಟಿ ಬೀಳ್ತಿದೆ ಪ್ರಚಾರ ಮಾಡ್ಕೊಳ್ತಾ ಇದ್ದಾರೆ ಗುರುಗಳು ನಾನು ಅಡುಗೆ ಮಾಡಾಕ್ತೀನಿ ಗುರುಗಳು ನಾನು ಬಟ್ಟೆ ಒಗ್ಗದು ಕೊಡ್ತೀನಿ ಗುರುಗಳಿಗೆ ನಾನು ಕಸ ಗುಡಿಸ್ತೀನಿ ಗುರುಗಳ ಮನೆ ಒರೆಸ್ತೀನಿ ನಾನು ಮಾಡ್ತಿದ್ದೀನಿ ನಾನು ಮಾಡ್ತೀನಿ ಊರುಗಳಲ್ಲಿ ಹೇಳ್ಕೊಂಬಂದಾಗ ಒಂದು ಕಾಲಕ್ಕೆ ಅವ್ನ ಮನೆ ಕಸ ಗುಡಿಸೋಕ್ಕೂ ಆಗೋದಿಲ್ಲ ಬಟ್ಟೆ ತೊಳೆಯೋಕ್ಕೂ ಆಗಲ್ಲ ಏನು ಮಾಡೋಕ್ಕಾಗಲ್ಲ ಯಾಕಂದರೆ ಕಣ್ದೃಷ್ಟಿಯಿಂದ ಗುರು ಸೇವೆ ಬಂದ್ ಆಗಿಬಿಡುತ್ತದೆ ಆದ್ದರಿಂದ ಗುರು ಸೇವೆ ಮಾಡುವಾಗ ನಾವು ಸದ್ದು ಗದ್ದಲ ಇಲ್ಲದೆ ಪ್ರಚಾರ ಇಲ್ಲದೇ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ 100ರಲ್ಲಿ 20% ಗುರುವಿನ ಅನುಗ್ರಹ ಆಗಿಬಿಡ್ತದೆ ಗುರು ಅಂದರೆ ಏನು ನನ್ನ ಅನುಭವದ ಪ್ರಕಾರ ಯಾರು ಗುರುತಿಸುವವರು ಅವರು ಗುರು ಅಂತ ಗುರುತಿಸುವವನು ಗುರು ಒಬ್ಬ ಗುರು ಅವನೊಬ್ಬನಲ್ಲಿ ಏನೋ ಇದೆ ಅಂತ ಗುರುತಿಸ್ತಾನಲ್ಲ ಆಗ ಅವನಿಗೆ ಅವನು ಗುರು ಆಗಿಬಿಡ್ತಾನೆ ಈಗ ಯಾರೋ ಒಬ್ಬ ದಡ್ಡ ಕೂತಿರ್ತಾನೆ ಗುರು ಗುರುತಿಸ್ತಾನೆ ಇವನೆಲ್ಲೋ ಟ್ಯಾಲೆಂಟ್ ಇದೆ ಅಂತ ಯಾರು ಗುರುತಿಸ್ತಾರೋ ಅವರೇ ಗುರು ಅಂಥ ಗುರುಗಳನ್ನು ಮೂಲ ಹುಡ್ಕೋಕೆ ಹೋದಂಥವನಿಗೆ ಅವಿದ್ಯಾವಂತನಾಗಿ ಸಾಧನೆ ಮಾಡೋಕ್ಕಾಗೋದಿಲ್ಲ ಗುರುಗಳಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ ನಾನು ಸೇವೆ ಮಾಡ್ತಾ ಇದ್ದೀನಿ ಅಂತ ಪ್ರಚಾರ ಪ್ರಿಯರಾದಾಗ ಅವ್ರಿಗೆ ಎಲ್ಲೂ ಇಲ್ಲ ಆಮೇಲೆ ಗುರುಗಳ ಬಗ್ಗೆ ನಿಮ್ಗೆ ಗೊತ್ತಾ ಗುರುಗಳಿಗೆ ಹಿಂಗೆ ಗೊತ್ತಾ ನಿಮ್ಗೆ ಅವ್ರ ಬಗ್ಗೆ ಗೊತ್ತಾ ಅಂತ ಹಿಂಗೆ ಗುರುಗಳನ್ನು ಡಮ್ಮಿ ಮಾಡೋಕೆ ಹೊರಟವನು ಜೀವನದಲ್ಲಿ ಅವನಿಗೆ ಮಂತ್ರಶಕ್ತಿ ಫಲಕಾರಿಯಾಗೋದಿಲ್ಲ ದೀಕ್ಷೆಯದು ಅಭಿವೃದ್ಧಿಯಾಗೋದಿಲ್ಲ ಒಂದು ನಾನು ಗುರುಗಳ ಹತ್ರ ಒಂದು ವಿದ್ಯೆ ಕಲಿತಾ ಇರ್ತೀನಿ ಅಂತ ಇಟ್ಕೊಳ್ಳಿ ಗುರುಗಳು ನನಗೆ ಚೆನ್ನಾಗಿ ವಿದ್ಯೆ ಕಲಿಸ್ತಿರ್ತಾರೆ ಯಾಕೆಂದರೆ ಗುರುಗಳು ನನಗೇನೋ ಒಂದು ಭಕ್ತಿಯಿಂದ ಪ್ರೀತಿಯಿಂದ ಕಲಿಸ್ತಿರ್ತಾರೆ ನಾನು ಯಾರದೋ ಚಾಡಿ ಮಾತು ಕೇಳ್ಕೊಂಡು ಗುರುಗಳ ಬಗ್ಗೆ ಹೋಗೋದು ಬಿಟ್ಬಿಡ್ತೀನಿ ಚಾಡಿ ಮಾತು ಕೇಳ್ಕೊಂಡು ಗುರುಗಳ ಬಗ್ಗೆ ಅಪಪ್ರಚಾರ ಮಾಡೋಕ್ಕೆ ಹೋದಾಗ 11 ಜನ್ಮಗಳ ಕಾಲ ಚಂಡಾಳ ಆಗಿಬಿಡ್ತೀನಿ ಚಂಡಾಳ ಅಂದರೆ ಅಂತಿಂಥ ಚಂಡಾಳ ಅಲ್ಲ ಬಟ್ಟೆ ಎಲ್ಲ ಹರ್ಕೊಂಡು ಬೀದಿಯಲ್ಲಿಯೋವಂಥದ್ದು ಶೇವಿಂಗ್ ಮಾಡೋಲ್ಲ ಕೂದಲ್ಲ ಕೆದ್ರಕೊಂಡು ಎಲ್ಲೋ ಬಿದ್ದು ಎಲ್ಲೋ ಒದ್ದಾಡೋದು ಈ ಥರ ವಿದ್ಯೆ ಕಲಿಸ್ತಾ ಇರೋರು ಗುರುಗಳು ಇವ್ರಿಗೆ ಕೇಳ್ತಾ ಇರೋದು ಚಾಡಿ ಮಾತು ಆ ಚಾಡಿ ಹೇಳೋನಿಗೆ ಏನು ಕಲಿಸ್ತಿಲ್ಲ ಓ ಲಕ್ಷ್ಮೀ ಶ್ರೀನಿವಾಸ ಇಲ್ಲ ಅವನಂಥವನಂತೆ ಇವನು ಇಂಥವನಂತೆ ಅವನ ಹತ್ರ ಹೋಗ್ಬೇಡ ಅಂತ ಚಾಡಿ ಹೇಳ್ಕೊಡ್ತಾ ಇದ್ದಾನೆ ಯಾರಿಗೆ ನನ್ನ ಶಿಷ್ಯನಿಗೆ ನನ್ನ ಶಿಷ್ಯ ಏನು ಮಾಡ್ತಾ ಇದ್ದಾನೆ ನನಗಿಂತ ಹೆಚ್ಚಾಗಿ ಚಾಡಿ ಹೇಳ್ಕೊಡೋನಿಗೆ ಪ್ರಾಮುಖ್ಯತೆ ಕೊಟ್ಟ ಆಗ ಚಂಡಾಳ ಆಗ ಅವನು ಕನಸಲ್ಲಾಗಲಿ ಧ್ಯಾನ ಕೂತಾಗ ದೇವಸ್ಥಾನಗ ಆ ಮಂತ್ರ ಹೇಳಬೇಕು ಅಂದಾಗ ಮಂತ್ರವಾಗಿ ಬರೋದಿಲ್ಲ ಗುರುಗೆ ಅಗೌರವ ಮಾಡಿದಾಗ ಇನ್ನೊಂದು ಗುರುಗಳು ನನ್ನ ಕಂಟ್ರೋಲ್ ಇದ್ದಾರೆ ಗುರುಗಳು ನಾನು ಹೇಳುವುದು ಹೇಳ್ತಾರೆ ಕೂರೋದು ಕೂರ್ತಾರೆ ನಾನು ಇಂಥ ಕಡೆ ಬಾಂಧ ಬಂದುಬಿಡ್ತಾರೆ ನನ್ನ ಕಪಿಮುಷ್ಟಿಲಿ ಗುರುಗಳಿದ್ದಾರೆ ಅನ್ನೋ ಒಂದು ಅಹಂಕಾರ ಇದ್ದಾಗ ಗುರುಗಳು ಪಕ್ಕದಲ್ಲಿ ಕೂತಿದ್ರು ಅವ್ರ ಪಕ್ಕ ಮಲಗಿದ್ರು ಪಕ್ಕದ ಕೂತ್ಕೊಂಡು ಊಟ ಮಾಡ್ತಿದ್ರು ಪಕ್ಕದಲ್ಲೇ ಓಡಾಡ್ತಿದ್ರು ಜೊತೆಲಿ ಓಡಾಡ್ತಿದ್ರು ಕೂಡ ಗುರುವಿನಿಂದ ಏನು ನಾಲೆಜ್ ಟ್ರಾನ್ಸ್ಫರ್ ಆಗಲ್ಲ ಏನೋ ಒಂಥರ ಗೆಸ್ಟ್ನಾಗಿರ್ತಾರಷ್ಟೇ ಅವರು ಯಾಕಂದರೆ ಸರಿಯಾದ ಗುರು ಸಾಧನೆ ಮಾಡಿರುವಂಥ ಗುರು ಅಂಥ ಗುರುಗಳ ಹತ್ರ ತಗ್ಗಿ ಬಗ್ಗಿ ಬಾಳಿದ್ರೆ ಎಲ್ಲನೂ ಹೇಳ್ಕೊಡ್ಬೇಕಾಗಿಲ್ಲ ಗುರುಗಳು ಯಾವ ಶಿಷ್ಯ ಗುರುವಿಗೆ ಗುಲಾಮನಾಗ್ತಾನೋ ಗುರುಗಳಿಗೆ ಗೊತ್ತಿಲ್ಲದಂಗೆ ಗುರುಲಿ ಇವರು ಎಲ್ಲ ವಿದ್ಯೆನೂ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಡೌನ್ಲೋಡ್ ಆಗಿಬಿಡುತ್ತೆ ಯಾವಾಗ ನೀವು ನೆಟ್ವರ್ಕ್ ಕನೆಕ್ಟ್ ಆಗ್ತಿರೋ ಆಗ ವಾಟ್ಸಪ್ ಆನ್ ಆದ ತಕ್ಷಣ ಎಲ್ಲ ಮೆಸೇಜ್ ಬಂದ್ಬಿಡುತ್ತಲ್ಲ ಇನ್ಬಾಕ್ಸ್ಗೆ ಹಾಗೆ ಯಾವಾಗ ಗುಲಾಮನಾಗ್ತಾನೋ ಯಾವಾಗ ನೆಟ್ವರ್ಕ್ ಕನೆಕ್ಟ್ ಆಯಿತು ಗುರು ನೆಟ್ವರ್ಕ್ ಕನೆಕ್ಟ್ ಆಯಿತು ಎಲ್ಲ ವಿದ್ಯೆನೂ ಟ್ರಾನ್ಸ್ಫರ್ ಆಗಿಬಿಡುತ್ತೆ ನಾನು ಸುಮಾರು ಜನಕ್ಕೆ ಈ ಬ್ಲ್ಯಾಕ್ ಮ್ಯಾಜಿಕ್ ದೀಕ್ಷೆ ಅಂತೆ ಅಂಜನ ನೋಡೋ ದೀಕ್ಷೆ ನಿಧಿ ತೆಗೆಯೋ ದೀಕ್ಷೆ ಎಲ್ಲ ಕೊಟ್ಟಿದ್ದೀನಿ ಎಲ್ಲ ಆದಮೇಲೆ ನಮ್ಮ ಹತ್ರ ಬಂದಮೇಲೆ ಇವೆಲ್ಲ ಅಂತ ಗೊತ್ತಾಗಿದ್ದು ನಾನು ಹೇಳ್ಕೊಡೋವ್ರಿಗೂ ಗೊತ್ತಿರಲಿಲ್ಲ ನಾನು ಹೇಳ್ಕೊಟ್ಮೇಲೆ ಇವೆಲ್ಲ ಗೊತ್ತಾಯ್ತಲ್ಲ ಆಮೇಲೆ ಹೋಗ್ಬಿಟ್ಟು ಸಾಧನೆ ಇಲ್ಲದೆ ಪ್ರಾಕ್ಟೀಸ್ ಮಂತ್ರಗಳು ಹಾಕೋದು ತಾನಿಗೆ ಆ ಜಪ ರಕ್ತದಲ್ಲಿ ಇನ್ನೂ ತೇಲಾಡ್ತಿಲ್ಲ ನಾವು ಹೇಳ್ಕೊಟ್ಟಂಥ ಮಂತ್ರ ಜಪ ಮಾಡಿ ರಕ್ತ ನರನಾಡಿಗಳಲ್ಲಿ ತೇಲಾಡಬೇಕು ಪುಸ್ತಕ ನೋಡ್ಕೊಳ್ದೇ ಪಟಪಟ ಅಂತ ಹೇಳುವಂಥ ಸಾಧನೆ ಬಂದಿರಬೇಕು ಆಗಲೇ ಎಲ್ರಿಗೂ ಮಂತ್ರ ಹಾಕೋದು ಆಗಲೇ ಎಲ್ರಿಗೂ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದಾಗ ಪೇಷೆಂಟ್ಗಾಗಲಿ ಅಥವಾ ಇನ್ನೊಬ್ರಿಗಾಗಲಿ ರಿಸಲ್ಟ್ ಬರೋಲ್ಲ ಯಾಕೆ ನೀವೇ ಇನ್ನೂ ಸಾಧನೆ ಮಾಡಿಲ್ಲ ಗುರು ಇನ್ನೂ ಅನುಮತಿ ಕೊಟ್ಟಿಲ್ಲ ಯಾಕೆ ಸಾಧನೆ ಮಾಡು ಅಂತ ಹೇಳ್ತಾರೆ ಸಾಧನೆ ಮಾಡೋಕ್ಕೆ ಮುಂಚೆನೆ ಗುರು ಮಂತ್ರನ ದುರುಪಯೋಗ ಪಡಿಸ್ಕೊಂಡಂಥವ್ರಿಗೆಲ್ಲ ಮುಂದಿನ ಜಮದಲ್ಲಿ ಮೂಕರಾಗಿಡ್ತಾರೆ ಅಂಧಕಾರರಾಗಿಡ್ತಾರೆ
ಅದಕ್ಕೆ ಸಿದ್ಧಿ ಆಗ್ತಿಲ್ಲ. ನಂಬರ್ ಎರಡು, ದೀಕ್ಷೆ ಎಲ್ಲ ಆದಮೇಲೆ ಮಂತ್ರ ಎಲ್ಲ ಕೊಟ್ಟ ಮೇಲೆ ಗುರುಗಳನ್ನ ಒಂದು ರೀತಿ ಏ ಅವ್ರಿಗೇನ್ರಿ ಗೊತ್ತು, ಹೇ ಅವ್ರಿಗೇನ್ರಿ ಗೊತ್ತು ಅಂತ. ಗೊತ್ತಿದ್ದಕ್ಕೆ ತಾನೇ ಎಲ್ಲ ಮಂತ್ರ ಕೊಟ್ಟಿದ್ದು, ಗೊತ್ತಿಲ್ಲ ಅಂದಕ್ಕೆ ಯಾಕೆ ಕೊಡ್ತಾಯಿದ್ರು? ಗುರುಗಳ ಬಗ್ಗೆ ಇಲ್ಲದೆಲ್ಲ ಆರೋಪ ಅಪಪ್ರಚಾರ ಮಾಡಿದಾಗ ಇನ್ನು 10 ಅಲ್ಲ 50 ಜನ್ಮದಲ್ಲೂ ಗುರು ಸಿಗೋದಿಲ್ಲ, ಮಂತ್ರ ಸಿದ್ಧಿ ಆಗೋದಿಲ್ಲ. ಇದೆಲ್ಲ ಎಲ್ಲಿ ಹೇಳ್ತಾರೆ? ಗುರು ಸಂಹಿತೆಯಲ್ಲಿ ಗುರುಗೀತೆಯಲ್ಲಿ ಹೇಳ್ತಾರೆ. ಇದೆಲ್ಲ ನಾನು ಹೇಳ್ತಾ ಇರೋದೆಲ್ಲ ಗುರುಗೀತಾ ಅಂತ ಒಂದು ಗ್ರಂಥ ಇದೆ, ಗುರು ಸಂಹಿತೆಯಲ್ಲಿ ದತ್ತಾತ್ರೇಯ ಇದನ್ನು ವಿವರಣೆ ಮಾಡ್ತಾರೆ. ಗುರು ಶಿಷ್ಯರಿಗೆ ಯಾಕೆ ಮಂತ್ರ ಸಿದ್ಧಿ ಆಗ್ತಿಲ್ಲ, ಯಾಕೆ ಗುರುವಿನ ಕೃಪಾಕಟಾಕ್ಷ ಆಗ್ತಿಲ್ಲ? ಗುರುವಿನ ಆಶೀರ್ವಾದ ಆಗ್ಬೋದು, ಯಾರೋ ಬಂದರು ಮದುವೆ ಆಗಿಲ್ಲ ಅಂತ, ಶೀಘ್ರಮೇವ ವಿವಾಹ ಪ್ರಾಪ್ತಿ ರಸ್ತೋ, ಬೇಗ ಮದುವೆ ಆಗಲಿ ಅಂತ ಗುರು ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿದ ತಕ್ಷಣ ಮದುವೆ ಆಗೋಯ್ತು. ಮದುವೆ ಆದಮೇಲೆ ಗುರು ಮಾಡಿದ ಆಶೀರ್ವಾದ ಎಕ್ಸ್ಪೈರ್ ಆಗೋಯ್ತು, ಯಾಕೆಂದರೆ ಮದುವೆ ಆಗಲಿ ಅಂತ ಆಶೀರ್ವಾದ ಮಾಡಿದ್ರು, ಮದುವೆ ಆದಮೇಲೆ ಆಶೀರ್ವಾದ ಎಕ್ಸ್ಪೈರ್ ಆಯಿತು. ಶೀಘ್ರಮೇವ ಪುತ್ರ ಸಂತಾನ ಪ್ರಾಪ್ತಿ ರಸ್ತೋ, ಬೇಗ ನಿಮಗೆ ಒಂದೊಳ್ಳೆ ಗಂಡು ಮಗು ಆಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಗಂಡು ಮಗು ಆದ ತಕ್ಷಣ ಗುರುಗಳ ಆಶೀರ್ವಾದ ಎಕ್ಸ್ಪೈರ್ ಆಗಿಬಿಡ್ತದೆ. ಯಾವುದು ಎಕ್ಸ್ಪೈರ್ ಆಗೋದಿಲ್ಲ? ಗುರುವಿನ ಕೃಪಾಕಟಾಕ್ಷ, ಗುರುವಿನ ದೃಷ್ಟಿ, ಅದು ಎಕ್ಸ್ಪೈರ್ ಆಗೋದಿಲ್ಲ. ಜನ್ಮ ಜನ್ಮಾಂತರಕ್ಕೂ ತೊಗೊಂಡುತ್ತೆ. ಗುರುವಿನ ದೃಷ್ಟಿ ಆತ್ಮದ ಮೇಲಿರುತ್ತೆ, ದೇಹದಲ್ಲಲ್ಲ, ಮನಸ್ಸಲ್ಲಲ್ಲ. ದೇಹ ನಿಮಗೆ ಗುಲಾಮ, ಮನಸ್ಸು ನಿಮಗೆ ಗುಲಾಮ, ಆತ್ಮ ಭಗವಂತನಿಗೆ ಗುಲಾಮ. ಆ ಆತ್ಮವನ್ನು ಭಗವಂತನಿಗೆ ತಲುಪಿಸುವಂಥದ್ದು ಗುರುವಿನ ಆದ್ಯ ಕರ್ತವ್ಯ. ಆ ಆತ್ಮವನ್ನು ಶುದ್ಧಿ ಮಾಡ್ತೇನೆ ಮಂತ್ರ ದೀಕ್ಷೆಯಿಂದ, ಸ್ಪರ್ಶ ದೀಕ್ಷೆಯಿಂದ, ದೃಷ್ಟಿ ದೀಕ್ಷೆಯಿಂದ, ಶಕ್ತಿಪಾತ ದೀಕ್ಷೆಯಿಂದ. ಸ್ಪರ್ಶ ದೀಕ್ಷೆ ಅಂದರೆ ಕೋಳಿ ಮೊಟ್ಟೆ ಇಟ್ಬಿಡುತ್ತೆ, ಆದರೆ ಅದು ತನ್ನ ಸ್ಪರ್ಶ ಬಿಸಿ ಮಾಡಿ ಮಾಡಿ ಮರಿ ಮಾರುತ್ತೆ. ಪಕ್ಷಿಗಳಿಗೆಲ್ಲ ತಾಯಿ ಏನು ಮಾಡುತ್ತೆ, ಬಂದು ಪ್ರೀತಿಯಿಂದ ಏನು ನಾಲಿಗೆಯಲ್ಲಿ ಹಲ್ಲಲಿವಿ ಚುಚ್ಚಿ ಚುಚ್ಚಿ ಪ್ರೀತಿ ತೋರಿಸಿ ಆಹಾರ ಕೊಡುತ್ತೆ, ಇದು ಸ್ಪರ್ಶ ದೀಕ್ಷೆ. ಹಾಗೆ ಗುರು ಶಿಷ್ಯನ ಮುಟ್ಟಿ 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 ತನ್ನಲ್ಲಿರೋ ವಿದ್ಯೆನೆಲ್ಲ ಟ್ರಾನ್ಸ್ಫರ್ ಮಾಡ್ತಿರ್ತಾನೆ, ಇದು ಸ್ಪರ್ಶ ದೀಕ್ಷೆ. ಗುರು ತನ್ನ ವಿದ್ಯೆನ ಅವನು ಗೊತ್ತಿಲ್ಲದಂಗೆ ಒಳಕ್ಕೆ ಹಾಕ್ತಾಯಿದ್ದೇನೆ ಅಂತಂದರೆ ಅವನು ಗುಲಾಮನಾಗಿರಬೇಕು. ಮೊದಲು ಗುರುವಿನ ಮನಸ್ಸನ್ನು ಗೆದ್ದಿರಬೇಕು, ಗುರುವಿನ ಹೃದಯದಲ್ಲಿ ಅವನು ತೇಲಾಡ್ತಿರಬೇಕು ಶಿಷ್ಯ. ಯಾವ ಶಿಷ್ಯ ಗುರುವಿನಲ್ಲಿ ತೇಲಾಡ್ತಾನೋ, ಗುರುವಿನ ಪ್ರೀತಿ ವಾತ್ಸಲ್ಯದಲ್ಲಿ ಮುಳುಗ್ತಾನೋ ಅಂಥವನಿಗೆ ಗುರು ಮುಟ್ಟಿದ ತಕ್ಷಣ ಅರ್ಧ ದೀಕ್ಷೆ ಹೊರಟೋಗ್ಬಿಡುತ್ತೆ, ಇದು ಸ್ಪರ್ಶ ದೀಕ್ಷೆ ಅಂತ. ದೃಷ್ಟಿ ದೀಕ್ಷೆ, ಮೀನುಗಳು ಆಮೆಗಳೆಲ್ಲ ಏನು ಮಾಡುತ್ತೆ, ಮರಿ ದಡದಲ್ಲಿ ಇಟ್ಬಿಟ್ಟು ನೀರಲ್ಲೇ ನೋಡ್ತಾ ಇರ್ತದೆ, ದೃಷ್ಟಿಲೇ ಅದನ್ನು ಸಂರಕ್ಷಣೆ ಮಾಡ್ತಿರ್ತದೆ. ಹಾಗೆ ಗುರುಗಳು ನೋಡಿ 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 ಅರ್ಧ ಅವನಿಗೆ ದೀಕ್ಷೆ ಕೊಟ್ಬಿಡ್ತಾರೆ ಕಣ್ದೃಷ್ಟಿನಲ್ಲೇ, ಇದು ದೃಷ್ಟಿ ದೀಕ್ಷೆ ಅಂತ. ಇದೆಲ್ಲ ಗುರು ನಾಥ ಪರಂಪರೆಯಲ್ಲಿ ಬಂದಿರೋ ವಿಷಯಗಳು ನಾನು ಹೇಳ್ತಾ ಇರೋದು. ಇನ್ನೊಂದು ಶಕ್ತಿಪಾತ ದೀಕ್ಷೆ ಅಂಥೇಳಿ, ತಾನು ಗಳಿಸಿದಂಥ ಶಕ್ತಿಯನ್ನು, ಪರಂಪರಾಗತವಾಗಿ ಬಂದಂಥ ಶಕ್ತಿಯನ್ನು ತನ್ನ ಶಿಕ್ಷಣಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಬಲಗೈಯಲ್ಲಿ ಗುರುಶಕ್ತಿ, ಎಡಗೈನಲ್ಲಿ ಶ್ರೀಶಕ್ತಿ ಅಂತೇಳಿ ಎರಡು ಕೈಯನ್ನು ತೆಗೆದು ಗುರು ಶಿಷ್ಯನ ತಲೆ ಮೇಲೆ ಎರಡು ಅಷ್ಟ ಇಟ್ಬಿಟ್ಟು ಗುರು ತನ್ನ ಎಲ್ಲ ಅಷ್ಟಸಿದ್ಧಿಗಳನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಇದಕ್ಕೆ ಶಕ್ತಿಪಾತ ದೀಕ್ಷಾ ಅಂತ ಕರೆದಿದ್ದು, ಶಕ್ತಿ ದೀಕ್ಷಾ ಅಂತೇಳಿ. ಇದು ಎಲ್ರಿಗೂ ಕೊಡೋಕ್ಕಾಗೋದಿಲ್ಲ, ಗುರುವಿಗೆ ಗುಲಾಮನಾದಂಥವ್ರು ಮಾತ್ರ ಇದು ಸಿಗುವಂಥ ಲೇಸನ್ಸ್ ಇದು. ಅವನು ದೊಡ್ಡ ಮಹಾಪವಾಡ ಪುರುಷನ ಆಗಿಬಿಡ್ತಾನೆ, ವಾಗ್ಮಿ ಆಗ್ತಾನೆ, ವಾಕ್ಸಿದ್ಧಿ ವಾಕ್ಶುದ್ಧಿ ತ್ರಿಕಾಲ ಜ್ಞಾನವನ್ನು ಪಡೀತಾನೆ ಶಕ್ತಿಪಾತ ದೀಕ್ಷೆ ಆಗಬೇಕು ಅಂದರೆ. ಆದ್ದರಿಂದ ಯಾರು ಗುರುಗಳನ್ನು ತುಂಬ ಗೌರವಿಸ್ತಾರೋ, ನನಗೆ ಏನೂ ಗೊತ್ತಿಲ್ಲ ಗೊತ್ತು ಮಾಡಿಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ, 1000 ಜನ ಚಾಡಿ ಹೇಳಿ ನನಗೆ ಅವರು ಮುಖ್ಯ, ಚಾಡಿ ಹೇಳೋರು ಪವಾಡ ಮಾಡಲ್ಲ, ನನ್ನ ಗುರುಗಳು ಪವಾಡ ಮಾಡ್ತಾರೆ, ನಾಳೆ ನಾನು ಕೆಟ್ಟೋದ್ರೆ ಗುರುಗಳನ್ನು ತಿದ್ದುತ್ತಾರೆ, ನಾನು ತಪ್ಪು ದಾರಿಗೆ ಹೋದರೆ ನನ್ನ ಗುರುಗಳು ಸರಿ ಮಾಡ್ತಾರೆ, ಚಾಡಿ ಹೇಳೋರು ಯಾರು ನನ್ನ ಸಂಸಾರ ಸರಿ ಮಾಡಲ್ಲ, ನಾನು ತಪ್ಪು ದಾರಿಗೆ ಹೋದರೆ ಯಾರು ನನ್ನ ತಿದ್ದಲ್ಲ, ನನ್ನ ಸಂರಕ್ಷಣೆ ಮಾಡಲ್ಲ, ಚಾಡಿ ಹೇಳೋರೆಲ್ಲ ಮನೆ ಹಾಳರು, ಅವ್ರು ಬೇಕಾ ನನಗೆ ಗುರು ಬೇಕಾ ಅಂತ ನಿಜವಾದ ಶಿಷ್ಯ ವಿಮರ್ಶೆ ಮಾಡಿ ತುಲನೆ ಮಾಡಿ ಚರ್ಚೆ ಮಾಡಿ ಗುರುವನ್ನು ತ್ಯಜಿಸಬಾರ್ದು, ಗುರುವನ್ನು ಅಗಲಿಸಬಾರ್ದು, ಅಂಥ ಗುರುಗಳಿಗೆ ಶರಣಾಗಬೇಕು. ಆ ಗುರು ಹತ್ರ ಓದೇ ಆಗಲಿಲ್ಲ, ಈ ಗುರು ಹತ್ರ ಓದ್ರೆ ಆಗಲಿಲ್ಲ, ಅಲ್ಲೋದೆ, ಆ ಡಾಕ್ಟ್ರ್ ಈ ಡಾಕ್ಟ್ರತ್ತೆಲ್ಲ ಓದೆ, ಯಾವುದು ಒಳ್ಳೆಯದಾಗಲಿ, ಇಲ್ಲಿ ಬಂದ ತಕ್ಷಣ ನಮಗೇನೋ ಒಂದು ಒಳ್ಳೆಯದಾಯಿತು ಅಂದಾಗ ಅಲ್ಲಿಗೆ ಅರ್ಥ ದೃಷ್ಟಿ ದೀಕ್ಷೆಯಿಂದ ನಿಂಗೆ ಒಳ್ಳೆಯದಾಗಿದೆ, ಸ್ಪರ್ಶ ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ, ಶಕ್ತಿಪಾತ ಮಾಡಿದ್ರೆ ಇನ್ನೂ ಒಳ್ಳೆಯದಾಗಿಬಿಡುತ್ತೆ. ಶಕ್ತಿಪಾತ ಆಗಬೇಕು ಅಂತಂದರೆ ಶಿಷ್ಯನಿಗೆ ಶಿಷ್ಯ ಭಾಳ ಸಾಧನೆ ಮಾಡಬೇಕು, ಗುರುವನ್ನು ಗೆಲ್ಲಬೇಕು, ಆ ಲೆವೆಲಿಗೆ ಕ್ವಾಲಿಫಿಕೇಷನ್ ಬೇಕು. ಓದಕ್ಕೆ ಬರೆಯೋಕ್ಕೆ ಬರೋದಿಲ್ಲ, ರೂಪ ಇಲ್ಲ, ಭಾಷೆ ಬರಲ್ಲ, ಎಂಥದಿಲ್ಲ, ಶಕ್ತಿಪಾತ ದೀಕ್ಷೆ ಆದರೆ ಸಕಲವೂ ಬಂದುಬಿಡುತ್ತೆ ನೋಡಿ. ಆ ಲೆವೆಲಿಗೆ ಶಿಷ್ಯ ಬರಬೇಕು. ಓ ಇವನು ನಮ್ಮ ಜಾತಿ ಗುರು ಅಲ್ಲಪ್ಪ, ಇವನು ಯಾವುದೋ ಕೆಟ್ಟ ಜಾತಿ, ಯಾವುದೋ ಬೇರೆ ಜನಾಂಗದ ಗುರು ಅಂತಂದರೆ ನಿನಗೆ ಒಳ್ಳೆ ಜನಾಂಗದಿಂದ ಗುರು ಕೊಟ್ಟಿರಲ್ಲ ದೀಕ್ಷೆ, ಅದು ನಷ್ಟ ಆಗಿಬಿಡ್ತದಂತೆ ನೋಡಿ. ಈಗ ನನಗೆ ಯಾರೋ ಶ್ರೇಷ್ಠವಾದ ಜಾತಿಯಿಂದ ಗುರುವಿಂದ ದೀಕ್ಷೆ ಸಿಕ್ಕಿತ್ತು,
ನಾನು ಅವನು ಲಕ್ಷ್ಮೀ ಶ್ರೀನಿವಾಸ್ ಕಚಡಾರಿ ಕೆಟ್ಟ ಜಾತಿಯವರು ಅವನ ತ್ರ್ಯಾಕರಿ ಹೋಗ್ತೀರ ಅಂತ ಅಂದ್ಬಿಟ್ರೆ ನನಗೆ ಯಾರು ಒಳ್ಳೆ ಗುರುವಿಂದ ದೀಕ್ಷೆ ಆಗಿತ್ತೋ ಆ ದೀಕ್ಷೆ ನೋಟ ಅರ್ಥ ಗ್ರೌಂಡ್ ಆಗಿಬಿಡ್ತದಂತೆ ಆಗ ನೋಡಕ್ಕೆ ನಾನು ಚೆನ್ನಾಗಿ ಇರ್ತೀನಿ ಆದರೆ ಒಳಗಡೆ ನನ್ನ ಶಕ್ತಿ ಇಲ್ಲ ಪವಾಡ ಮಾಡೋ ಶಕ್ತಿ ಇಲ್ಲ ವಾಕ್ಸಿದ್ಧಿ ಇಲ್ಲ ವಾಕ್ಶುದ್ಧಿ ಇಲ್ಲ ತ್ರಿಕಾಲ ಜ್ಞಾನ ಗೊತ್ತಾಗೋದಿಲ್ಲ ಇದೆಲ್ಲ ಶುರುವಾಗಿಬಿಡುತ್ತೆ ಯಾವಾಗ ಒಬ್ಬ ಗುರು ಇನ್ನೊಬ್ಬ ಗುರು ನಿಂದನೆ ಮಾಡ್ತಾನೋ ಯಾವ ಗುರು ಜಾತಿ ಭೇದ ಮಾಡ್ತಾನೋ ಅಂತವನ ಹತ್ರ ನಮಸ್ಕಾರ ಮಾಡಬಹುದು ಅಂತವನು ದೀಕ್ಷೆ ತಗೋಬಾರ್ದಂತೆ ಯಾವ ಗುರು ಧರ್ಮ ಭೇದನೆ ಜಾತಿ ಭೇದನೆ ಯಾವುದೇ ತಾರತಮ್ಯ ಇಲ್ಲದೆ ಸರ್ವರಲ್ಲೂ ಭಗವಂತನಿದ್ದಾನೆ ಅನ್ನೋ ಸ್ವರೂಪವನ್ನು ಕಾಣುವಂಥ ಗುರುವಿನ ಹತ್ರ ಸೇವೆ ಮಾಡಬೇಕು ಅಂಥ ಗುರುವಿನನ್ನು ಪ್ರೀತಿಸಬೇಕು ಗೌರವಿಸಬೇಕು ಆಗ ನೀವೇನೇ ಇಲ್ಲ ಅಂದ್ರೆ ಎಲ್ಲವೂ ಪ್ರಾಪ್ತಿಯಾಗ್ತದಂತೆ ಆ ಲೆವೆಲ್ಗೆ ಬಂದಾಗ ಮಂತ್ರಸಿದ್ಧಿ ಆಗೋದು ಇದೆಲ್ಲ ಕಾರಣ ಮಂತ್ರಸಿದ್ಧಿ ಯಾಕಾಗ್ತಿಲ್ಲ ಅಂತ ಯಾರೋ ಒಬ್ಬರು ಅವರು ಶ್ರೇಷ್ಠ ಜಾತಿಲಿ ಹುಟ್ಟಿಲ್ಲ ಶೂದ್ರ ಜನಾಂಗದಲ್ಲಿ ಹುಟ್ಟುಬಿಟ್ಟಿದ್ದಾರೆ ಅಂತೋ ನನಗೆ ಗುರು ಅಂತ ಹೋಗಿ ನಮಸ್ಕರಿಸಿ ಸ್ವೀಕರಿಸ್ತಿಲ್ಲ ಅಂತ ಅಂದ್ಬಿಟ್ರಂತೆ ಯಾವಾಗ ಇವನು ಶ್ರೇಷ್ಠ ಜಾತಿ ಅಂದ್ಕೊಂಡಿದ್ದನೋ ಶ್ರೇಷ್ಠ ಜಾತಿ ಗುರುಗಳ ಹತ್ರಕ್ಕೂ ಹೋಗೋಕ್ಕಾಗಲಿಲ್ಲ ಅಂಥ ಗುರು ಆ ಗುರು ಕೂಡ ಇವನಿಗೇನು ಹೇಳ್ಕೊಡ್ಲಿಲ್ಲ ಆ ಶೂದ್ರ ಗುರು ಆದರೂ ಏನೋ ಒಂದು ಹೇಳ್ಕೊಡ್ತಿದ್ದ ಪಾಪ ಇವನು ಅಲ್ಲಿ ಹೋಗ್ದವ್ರಿಗೆ ಮಾಡಿಬಿಟ್ಟ ಏ ಆ ಗುರು ಶೂದ್ರದವರು ಶೂದ್ರ ಜನಾಂಗದವರು ಅವರಲ್ಲ ಅವ್ರ ಹತ್ರಕ್ಕೆ ಹೋಗ್ಬೇಡ ಕಣೋ ನೀನು ಶ್ರೇಷ್ಠ ಜಾತಿ ಹುಟ್ಟರು ಗುರುಗಳ ಹತ್ರಕ್ಕೆ ಹೋಗು ಅಂತ ಅಂದಂತೆ ಇವತ್ತವರೆಗೂ ಅವನು ಶ್ರೇಷ್ಠ ಜಾತಿ ಗುರುಗಳ ಹತ್ರ ಹೋಗೋಕ್ಕಾಗಿಲ್ಲ ಶ್ರೇಷ್ಠ ಜಾತಿಗಳು ಇವತ್ತು ಅವನಿಗೇನು ಕಲಿಸಲೇ ಇಲ್ಲ ಅದೇ ಶೂದ್ರ ಗುರು ಏನೇನೋ ಕಲಿಸ್ಕೊಟ್ಟ ಸಮಾಜ ಜಗತ್ತಿಗೆ ಹಲವಾರು ಶಿಷ್ಯಂದ್ರೆ ರೆಡಿ ಮಾಡಿದ್ರು ರಾಮ ಕ್ಷತ್ರಿಯ ಬ್ರಾಹ್ಮಣನಲ್ಲ ಬಟ್ ಎಲ್ಲರೂ ಪೂಜೆ ಮಾಡ್ತಾರೆ ರಾಮನ್ನ ಕೃಷ್ಣ ಗೊಲ್ಲ ಯಾದವ ಇನ್ನೂ ಹೇಳಿದ್ರೆ ಅವನು ಎಸ್ ಸಿ ಕ್ಯಾಸ್ಟ್ ಕೃಷ್ಣ ಗೊಲ್ಲರು ಅವನಿಗೆಲ್ಲರೂ ಪೂಜೆ ಮಾಡ್ತಾರೆ ಎಲ್ಲ ಅದಕ್ಕೆ ಮಂತ್ರ ಹೇಳ್ಕೊಂಡೆಲ್ಲ ಶಿವ ಸ್ಮಶಾನದಲ್ಲಿ ಸತ್ಯಣ್ಣ ಭಸ್ಮನ ಬಳ್ಕೊಂಡು ಕಪಾಲ ಹಿಡ್ಕೊಂಡು ಓಡಾಡ್ತಾನೆ ಶೂದ್ರ ವಾಸ ಮಾಡೋ ಹೆಣಗಳ ಸುಡ್ಡಿರೋ ಜಾಗದಲ್ಲಿ ಓಡಾಡ್ತಾನೆ ಅವನಿಗೆ ಎಲ್ಲ ರುದ್ರ ಚಮಕ ಎಲ್ಲ ಹೇಳ್ತಾರೆ ಈಶ್ವರನು ಶೂದ್ರ ವಿಷ್ಣು ಯಾವ ಕ್ಯಾಸ್ಟ್ ಇದುವರೆಗೆ ಎಲ್ಲೂ ಕಂಡುಹಿಡ್ದಕ್ಕಾಗಿಲ್ಲ ಬ್ರಹ್ಮ ಯಾವ ಜಾತಿಯಲ್ಲಿ ಅವ್ರ ಅಪ್ಪ ಅಮ್ಮ ಯಾರು ಗೊತ್ತಿಲ್ಲ ಅವನು ಹೊಕ್ಕಳಲ್ಲಿ ಹುಟ್ಟಿದ ಅಂತಾರೆ ಸ್ತ್ರೀಯಿಂದ ಬಂದವನೇ ಇಲ್ಲ ಸಪ್ತಋಷಿಗಳು ಬ್ರಹ್ಮನ ಮಾನಸ ಪುತ್ರರು ಅವ್ರಿಗೆ ಒಂದು ಹೆಂಗಸಿನ ಯೋನಿಯಿಂದ ಬಂದವರಲ್ಲ ಅವ್ರಿಗೆ ಜಾತಿನೇ ಇಲ್ಲ ಆದರೂ ಅವ್ರನ್ನೆಲ್ಲ ಹೆಸರು ಹೇಳ್ಕೊಂಡು ಅವ್ರ ಗೋತ್ರದಲ್ಲಿ ಹೇಳ್ತೀವಿ ನಾನು ಭಾರದ್ವಾಜ ಗೋತ್ರ ಅತ್ರಿ ಗೋತ್ರದವರು ನಾವು ವಶಿಷ್ಠ ಗೋತ್ರದವರು ನಾವು ಜಮದಗ್ನಿ ಋಷಿ ಗೋತ್ರದವರು ನಾವು ಆಂಗೀರಸ ಗೋತ್ರದವರು ನಾವು ಅಂತ ಹೇಳ್ತೀವಿ ಶೂದ್ರ ಗೋತ್ರ ಇಟ್ಕೊಂಡು ನಾವು ಶೂದ್ರನ ಬಯ್ಯೋದು ನಾವು ಜಾತಿ ಅನ್ನೋದೇ ಜಗತ್ತಲ್ಲಿಲ್ಲ ವೇದಗಳ ಕಾಲದಲ್ಲೂ ಇಲ್ಲ ಕೃತಾತ್ರೇತ ದ್ವಾಪರ ಎಲ್ಲೂ ಇಲ್ಲ ವರ್ಣಗಳಿದೆ ಬ್ರಾಹ್ಮಣ ಜಾತಿ ಇಲ್ಲ ಬ್ರಾಹ್ಮಣ ವರ್ಣ ಇದೆ ಕ್ಷತ್ರಿಯ ಅಂತ ಜಾತಿನೇ ಇಲ್ಲ ಕ್ಷತ್ರಿಯ ವರ್ಣ ಯಾರು ಬೇಕಾದ್ರೂ ಬ್ರಾಹ್ಮಣರಾಗ್ಬೋದು ಯಾರು ಬೇಕಾದ್ರೂ ಕ್ಷತ್ರಿಯರಾಗ್ಬೋದು ಯಾರು ಬೇಕಾದರೂ ಶೂದ್ರ ಆಗ್ಬೋದು ಯಾರು ಬೇಕಾದ್ರೂ ವೈಶ್ಯಸ್ ಆಗ್ಬೋದು ಇವತ್ತೆಲ್ಲರೂ ಬ್ರಾಹ್ಮಣರೆಲ್ಲ ಎಂ ಪಿ ಎಮ್ ಎಲ್ ಎ ಮಿನಿಸ್ಟರ್ಗಳಾಗಿದ್ದಾರೆ ಕ್ಷತ್ರಿಯರಾಗ್ಬಿಟ್ರು ಬ್ರಾಹ್ಮಣರೆಲ್ಲ ಹೋಟ್ಲ್ ನಡೆಸ್ತಾರೆ ಬ್ರಾಹ್ಮಣರೆಲ್ಲ ಸಲೂನ್ ಮಾಡ್ತಾ ಇದ್ದಾರೆ ಬ್ರಾಹ್ಮಣರೆಲ್ಲ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿಬಿಟ್ಟಿದ್ದಾರೆ ಬ್ರಾಹ್ಮಣರು ಗಿರಾಣಿ ಅಂಗಡಿ ಓಪನ್ ಮಾಡಿದ್ದಾರೆ ವೈಶ್ಯಸ್ ಆಗಿದ್ದಾರೆ ಎಲ್ಲರೂ ವ್ಯವಸಾಯನೂ ಮಾಡ್ತಾರೆ ಆದ್ದರಿಂದ ಹುಟ್ಟು ಅನ್ನೋದು ಜಾತಿಯಿಂದಲ್ಲ ಬರೋದು ಸಂಸ್ಕಾರದಿಂದ ಬರುವಂಥದ್ದು ಅಂಥ ಸಂಸ್ಕಾರ ಕೊಡುವಂಥ ಗುರುವನ್ನು ನಿಂದನೆ ಮಾಡಿದ್ರೆ ಹೀಯಾಳಿಸಿದ್ರೆ ಯಾರು ಗುರು ಮೂಲ ಹುಡುಕ್ತಾರೋ ಲಕ್ಷ್ಮೀ ಶ್ರೀನಿವಾಸ್ ಬಗ್ಗೆ ಯಾರು ಗೊತ್ತೋ ಅವ್ರನ್ನೆಲ್ಲ ಹೋಗ್ಬಿಟ್ಟು ಮಾಡೋದು ನಿಮಗೇನೋ ಗೊತ್ತಾ ನಿಮ್ಗೆ ಗೊತ್ತಾ ಗೊತ್ತಾ ಅಂತ ಲಕ್ಷ್ಮೀ ಶ್ರೀನಿವಾಸ್ ಬಗ್ಗೆ ಎಲ್ಲರ ಹತ್ರನೂ ಹೋಗಿ ಕೇಳೋದು ಅರ್ಧ ಆಯುಸವನು ಅದೆಲ್ಲ ಕಳೆದುಬಿಡ್ತಾನೆ ಸಾಧನೆ ಮಾಡೋಕ್ಕೇ ಆಗಲ್ಲ ಅವನು ಗುರು ಕೆಟ್ಟದ್ದು ಮಾಡೋದು ಕೂಡ ಮುಚ್ಕೊಂಡು ಬಿದ್ದಿರಬೇಕು ಅಂತ ಹೇಳುತ್ತೆ ಗುರುಗೀತೆ ಗುರುಗೀತೆ ಯಾರದ್ದು ತೊಂದರೆ ಕೊಟ್ಟಾಗ ನೀವು ಎದುರಾಳಿಯಾಗಿ ನಿಂತು ಓಡೇ ಯಾಕೆ ಗುರುಗಳ ಬೈತಿಗೆ ಯಾಕೆ ಎದುರು ಯಾಕೆ ಗುರುಗಳಿಗೆ ತೊಂದರೆ ಕೊಡ್ತಿದ್ಯಾ ಅಂತ ಎದುರಿಸುವಂಥ ಶಿಷ್ಯ ಬೇಕಂತೆ ಗುರುವಿಗೆ ಬೆನ್ನ ಹಿಂದೆ ಮುಂದೆ ಹಿಂದೆ ಎಲ್ಲ ಸಪೋರ್ಟ್ ಮಾಡುತ್ತೆ ಶಿಷ್ಯ ಇದ್ದಾಗಲೇ ಅವನಿಗೆ ಸಕಲ ಐಶ್ವರ್ಯ ಜ್ಞಾನ ಪ್ರಾಪ್ತಿ ಆಗ್ತದೆ ಅಂತ ಗುರುಗೀತದಲ್ಲಿ ಹೇಳುತ್ತೆ ಗುರುಗೀತ ಅಂತ ಒಂದು ಗ್ರಂಥ ದಯವಿಟ್ಟು ಎಲ್ಲರೂ ಓದಿ ಯಾಕೆ ಮಂತ್ರಸಿದ್ಧಿ ಆಗ್ತಿಲ್ಲ ಯಾಕೆ ಗುರುವಿನ ಕೃಪಾಕಟಾಕ್ಷ ಆಗ್ತಿಲ್ಲ ಗುರು ಆಶೀರ್ವಾದ ಮಾಡಿಬಿಡ್ತಾರೆ ಗುರುವಿನ ಕೃಪಾಕಟಾಕ್ಷ ಬೇಕು ಅನ್ನೋಂಥವರು ಗುರುವಿಗೆ ಗುಲಾಮನಾಗಬೇಕು ಗುರುವನ್ನು ಏಕವಚನದಲ್ಲಿ ಮಾತಾಡ್ದವನು ಗುರುವನ್ನೇ ಕಪಿಮುಷ್ಟಿಟ್ಕೊಂಡು ಆಟ ಆಡುವಂಥವನು ಗುರುವಿನ ಹೆಸರೇಳ್ಕೊಂಡು ಹಣ ಮಾಡುವಂಥವನು ಗುರುವಿನ ಹೆಸರೇಳ್ಕೊಂಡು ಪ್ರಚಾರ ಪ್ರಿಯನಾಗುವನು ಗುರುವಿನ ಹೆಸರೇಳ್ಕೊಂಡು ಬೆಳೆಯಬೇಕು ಅಂತ ನಾವು ಪ್ರಚಾರಕ್ಕೋಸ್ಕರ ಬೆಳಿಬಾರ್ದು ನಾವು ಎತ್ತರಕ್ಕೆ ಬೆಳಿಬೇಕು ಅಂತಂದರೆ ಪ್ರಚಾರ ಬೇಕಾಗಿಲ್ಲ ನಾವು ಎತ್ತರ ಜಾಗ ನಿಂತ್ಕೊಂಡು ಇಡೀ ಜಗತ್ತನ್ನು ನೋಡುವಂಥ ಶಕ್ತಿಯನ್ನು ಪಡಿಬೇಕು ಇದು ವಿಶೇಷತೆ ಇನ್ನೊಂದು ಸಲ ಹೇಳ್ತೀನಿ ನಾವು ಎತ್ತರವಾಗಿ ಬೆಳಿಬೇಕು ಅಂತ ಹೋಗೋ ಅವಶ್ಯಕತೆ ಇಲ್ಲ ಪ್ರಚಾರಕ್ಕೋಸ್ಕರ ನಾನು ಮೇಲೆ ಎತ್ತರವಾಗಿ ಭಾಳ ಪ್ರಚಾರಕ್ಕೆ ಬೆಳಿಬೇಕು ಅಂತ ಓದೋನು ಮಣ್ಣು ಮುಕ್ಬಿಡ್ತಾನೆ ಎತ್ತರವಾದ ಜಾಗಕ್ಕೋಗಿ ಜಗತ್ತೇಗಿದೆ ನಾನೇನು ಮಾಡಬಲ್ಲೆ ಜಗತ್ತಿಗೆ ಅಂತ
ಚಿಂತನೆ ಮಾಡುವಂಥವನು ಅಮರನಾಗ್ತಾನೆ, ಸಪ್ತ ಋಷಿಗಳಲ್ಲಿ ಅವನು ಒಬ್ಬನಾಗ್ಬಿಡ್ತಾನಂತೆ ಕಲಿಯುಗದಲ್ಲಿ. ಅಂಥ ಗುರು ಬೇಕಿವತ್ತು. ಜಾತಿಗೆ ಗುರುಗಳಾಗಿದ್ದಾರೆ, ರಾಜಕೀಯ ಕ್ಷೇತ್ರಗಳಿಗಿದಾಗಿದ್ದಾರೆ. ಗುರು ತನ್ನ ಪವಾಡ ಮಾಡೋ ಶಕ್ತಿ ಎಲ್ಲಿಲ್ವೋ, ಗುರುವಿಗೆ ತನಗೆ ತಾನು ಚಿಂತನೆ ಮಾಡುವಂಥ ಶಕ್ತಿ, ಮೋಕ್ಷಕ್ಕೆ ಅವನಿಗೆ ಗೊತ್ತಿಲ್ಲ ನಾನು ಹೆಂಗೆ ಹೋಗಬೇಕು ಅಂತ, ಗುರುಗೈ ಗೊತ್ತಿಲ್ಲ ಮೋಕ್ಷ ಹೆಂಗೆ ಪಡಿಬೇಕು ಅಂತ, ಅಂಥ ಸಂದರ್ಭದಲ್ಲಿ ಅಂಥ ಗುರುಗಳತ್ರ ನಾವಿದ್ದಾಗ ನಮ್ಗೆ ಏನೂ ಸಿಗೋದಿಲ್ಲ. ಗುರುಗೇ ಗೊತ್ತಿಲ್ಲ ಮೋಕ್ಷಕ್ಕೆ ಹೆಂಗೆ ಹೋಗೋದು ಅಂತ, ಮೋಕ್ಷಕ್ಕೆ ಸಾಧನೆ ಹೇಗೆ ಮಾಡಬೇಕು ಅಂತ ಗುರುಗೇ ಗೊತ್ತಿಲ್ಲ ಅಂದಮೇಲೆ, ಲೌಕಿಕ ಜೀವನದಲ್ಲಿ ಪ್ರಾಪಂಚಿಕ ಜೀವನ ಭಾಳ ಆಸಕ್ತಿ ಇರುವಂಥವನಿಗೆ ಶಿಷ್ಯರು ಬೇಕಾಗಿಲ್ಲ. ಶಿಷ್ಯರು ಇದ್ದರೂ ಕೂಡ ಅವ್ರಿಗೂ ಏನು ಲಾಭ ಇಲ್ಲ ಅಂತ ಹೇಳುತ್ತೆ. ಅದಕ್ಕೆ ಈ ಗುರು ಬಗ್ಗೆ ತುಂಬ ಕೆಟ್ಟದಾಗಿ ಅಪಪ್ರಚಾರ ನಿಂದನೆ ಗುರುವಿನ ಮೂಲ ಹುಡ್ಕೋಕೆ ಹೋದಂಥವ್ರಿಗೆ ಕಣ್ದೃಷ್ಟಿ ಮತ್ತು ವಂಶಕ್ಕೆ ತೊಂದರೆ ಆಗುವಂಥ ದೋಷಗಳು ಬರ್ತದೆ. ಆದ್ದರಿಂದ ಒಂದು ಮಂತ್ರ ಇದೆ, ಓಂ ಬ್ರೀಂ ದತ್ತ ಗುರು ಸ್ವಾಹ, ಓಂ ಬ್ರೀಂ ದತ್ತ ಗುರು ಸ್ವಾಹ, ಓಂ ಬ್ರೀಂ ದತ್ತ ಗುರು ಸ್ವಾಹ, ಓಂ ಬ್ರೀಂ ದತ್ತ ಗುರು ಸ್ವಾಹ ಅಂತೇಳಿ ಪ್ರಾಶಿತ್ತ ಮಾಡ್ಕೋಬೇಕು. ಆ ಗುರು ಯಾವ ಜಾತಿಯವನೇ ಆಗಿರಲಿ ನಿಮಗೆ ಒಳ್ಳೆ ಜ್ಞಾನ ಕೊಡ್ತಿದೆ. ಜಾತಿ ನೋಡಿ ಗುರುವನ್ನ ಮೆಷರ್ ಮಾಡಬಾರ್ದು, ರೂಪ ನೋಡಿ ಮೆಷರ್ ಮಾಡಬಾರ್ದು, ಅವನ ಪರ್ಸ್ನಲ್ ಲೈಫ್ ಬಗ್ಗೆ ಥಿಂಕ್ ಮಾಡಿ ಗುರುವನ್ನ ಮೆಷರ್ ಮಾಡಬಾರ್ದು. ಅವನ ಜ್ಞಾನ ಅವನು ಕೃಪಾ ಕಟಾಕ್ಷಕ್ಕೆ ಬೆಲೆ ಕೊಟ್ಟವನು ಮಾತ್ರ ದತ್ತಾತ್ರೇಯರು ಆಶೀರ್ವಾದ ಮಾಡ್ತಾರೆ. ಆದಿಗುರು ಇನ್ನು ಎಲ್ಲ ಗುರುಗಳು ಕೈಬಿಟ್ಬಿಡ್ತಾರೆ. ಗುರು ಕೈಬಿಟ್ಟ ಅಂದರೆ ಇಡೀ ಜಗತ್ತೇ ಕೈಬಿಟ್ಟಂಗೆ. ಅಪ್ಪ ಅಮ್ಮ ಅಕ್ಕ ತಂಗಿ ಎಲ್ಲ ಕೈಬಿಟ್ಟು ಪರವಾಗಿಲ್ಲ, ಗುರು ಜೊತೇಲಿ ಇರಬೇಕಂತೆ. ಯಾವಾಗ ಗುರು ಜೊತೇಲಿಟ್ಟನೋ ನಿಮಗೆ ಭಗವಂತರ ಹತ್ರ ತಗೊಂಡೋಗ್ಬಿಟ್ಬಿಡ್ತಾನಂತೆ. ಅಂಥ ಗುರು ಸೇವೆ ಮಾಡು ಅಂತ ಗುರುಗೀತೆ ಹೇಳುತ್ತೆ. ವೀಕ್ಷಕರೇ, ಗುರು ಉಪದೇಶ ಮತ್ತು ಗುರು ಮಂತ್ರ ದೀಕ್ಷೆ ಯಾತಕ್ಕೆ ಸಿದ್ಧಿ ಆಗ್ತಿಲ್ಲ ಅನ್ನೋದಕ್ಕೆ ನನಗೊಂದು ಅನುಭವನ ಹೇಳಿದ್ದೀನಿ. ಇದನ್ನು ಗಮನಕ್ಕಿಟ್ಕೊಂಡು ಸಾಧನೆ ಮಾಡಿ. ಯಾರೋ ಇಬ್ಬರು ಪತ್ರ ಬರೆದಿದ್ದಕ್ಕೆ ನಾನು ಈ ವಿಚಾರ ಹೇಳಲಿಕ್ಕೆ ಅವಕಾಶ ಸಿಕ್ತು, ಅವ್ರಿಗೆ ನನ್ನ ಒಂದು ಕೃತಜ್ಞತೆಗಳು. ಮತ್ತು 23 24 25 ತಾರೀಕು ನಾನು ಇದೇ ತಿಂಗಳು 3 ದಿನ ಬ್ಲ್ಯಾಕ್ ಮ್ಯಾಜಿಕ್ ತೆಗೆಯೋದು ಹೇಗೆ, ಭೂತಾಪ್ರೇತ ಬಾಧೆ ಬಿಡಿಸೋದು ಹೇಗೆ ಅಂತ ಭಾಳ ಶಾಸ್ತ್ರೋಕ್ತವಾಗಿ 3 ದಿನ ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. ಆಸಕ್ತಿ ಇರುವಂಥವ್ರು ಕೂಡಲೇ ನಮ್ಮ ಆಫೀಸ್ಗೆ ಬೆಳಿಗ್ಗೆ 9 ಗಂಟೆ ಮೇಲೆ ಸಂಜೆ 6 ಗಂಟೆ ಒಳಗೆ ಫೋನ್ ಮಾಡಿ ರಿಜಿಸ್ಟ್ರೇಷನ್ ಮಾಡೋ ರೀತಿ ನೀತಿಗಳೆಲ್ಲ ತಿಳ್ಕೊಳ್ಳಿ. ಭಾಳ ವಿಶೇಷವಾದ ವಿದ್ಯೆ ಇದು, ಬೇಸಿಕ್ ಕ್ಲಾಸ್ ಲೆವೆಲ್ 1 ಅಂತ. ಇದನ್ನು ಕಲಿಕೆ ಭಾಳ ಕಷ್ಟ ಇದೆ, ಯಾರೂ ಹೇಳ್ಕೊಡಲ್ಲ, ಆದರೂ ನಾನು ಕಲಿಸ್ತಾ ಇದ್ದೀನಿ. ಕಲಿತು ಜಗತ್ತಿಗೆ ಒಳ್ಳೆ ಮಹಾಸಾಧಕರಾಗಬೇಕು ಅನ್ನೋದಾಗಿದ್ದರೆ ಈ ಕೋರ್ಸ್ಗೆ ಸೇರಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ಲ, ಅವರು ನಮ್ಮ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಮತ್ತು ಹೆಲ್ತ್ ಸೈನ್ಸ್ ಅಂತ 2 ಯೂಟ್ಯೂಬ್ ಚಾನಲ್ ಇದೆ, ಇನ್ನೊಂದು SSBK ಜ್ಞಾನೋದಯ ಅಂತೇಳಿ ಮ್ಯೂಸಿಕ್ ಚಾನಲ್ ಇದೆ. 3ಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಇಮೇಲ್ ಮುಖಾಂತರ ಶೇರ್ ಮಾಡಿ. ಗುರುಜಿ ಲಕ್ಷ್ಮೀ ಶ್ರೀನಿವಾಸ್ ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಅಕೌಂಟ್ ಇದೆ, ಅಲ್ಲೂ ಕೂಡ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ಸಾಯಿರಾಮ್.